ಪರಮಾತ್ಮನು ಹೇಳಿದ ಸ್ಥಾನವಿದೆ. ಇಲ್ಲಿಗೆ ಅದಾವ ಶಕ್ತಿಯು ನನ್ನನ್ನು ಕರೆತಂದಿತ್ತು ನಾ ಕಾಣೆನಲ್ಲ. ದೇವ ಭಗವಾನ್ ಭಾಸ್ಕರ, ಈ ನಿನ್ನ ಜ್ವಾಲಂತ ಕಿರಣಗಳಿಂದ 3 ಲೋಕಗಳನ್ನೇ ಬೆಳಗುತ್ತಿರುವೆ. ನನ್ನ ಜನ್ಮದ ರಹಸ್ಯವು ನಿನಗೆ ತಿಳಿದಿರಲೇಬೇಕು. ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನನ್ನು ಉದ್ಧರಿಸು ದೇವಾ, ಉದ್ಧರಿಸು. ಸಪ್ತಾಶ್ವರತ ಮಹಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತ ಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಂ ತಂ ಸೂರ್ಯಂ ಪ್ರಣಮಾಮ್ಯಂ. ಅತಿಯಲಾಗದ ಘೋರಸನ್ ದೇಹದಾತ್ಮೆಯೊಳ್ ಮುಳುಗಿದೆ ನಾ. ಅರೆಯಲಾಗದ ಘೋರಸನ್ ದೇಹದಾತ್ಮೆಯೊಳ್ ಮುಳುಗಿದೆ ನಾ. ಮನದಿ ಮೂಡಿದ ಅಂಧಕಾರವ, ಮನದಿ ಮೂಡಿದ ಅಂಧಕಾರ ಬೆಳಗಿಸಿಂದೋ ಭಾಸ್ಕರ. ಅರೆಯಲಾಗದ ಘೋರ ಸಂದೇಹ ಭಾಸ್ಕರ. ಒಂದು ಬಾಂಧವರೆಂಬ ಪಾಶ ತೆಲುಕೆ ನೊಂದಿಹೆ ನಿಂದು ತಾಪದಿ. ಒಂದು ಬಾಂಧವರೆಂಬ ಪಾಶಕ್ಕೆ ಸೆಲುಕೆ ನೊಂದಿ ನಿಂದು ತಾಪ ನೇಗಿಸೋ ಶೋಧನಯಗೈಯದೆ, ನೇಗಿಸೋ ಶೋಧನಯಗೈಯದೆ. ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ. ಅರೆಯಲಾಗದ ಘೋರ ಸಂದೇಹ ಭಾಸ್ಕರ. ಭಾಸ್ಕರ ಭಾಸ್ಕರ ಓಂ ಭಾಸ್ಕರಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಸೂರ್ಯದೇವಾಯ ನಮಃ. ಕುಮಾರ ಕರ್ಣ, ಕರ್ಣ ಕುಮಾರ. ಯಾರು ನೀನು? ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದ ತಾಯಿ? ಕುಮಾರ, ಅಮ್ಮ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ದುರಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ನೀನು ಏನು ಹೇಳುತ್ತಿರುವೆಯೋ ನನಗೊಂದು ತಿಳಿಯದು ತಾಯಿ. ಆದರೆ ಈ ನಿನ್ನ ಧ್ವನಿಯು ನನ್ನ ಬಾಲ್ಯದ ನಟನೆಗಳನ್ನು ಚೇತರಿಸುತ್ತಿದೆ. ನೀನು ಯಾರು? ನಮ್ಮೀರುವರ ಸಂಬಂಧವೇನು? ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಬಲ್ಲೆಯ ತಾಯಿ? ಕುಮಾರ, ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಕುಂತಿ ರಾಜಮಾತೆ, ಪಾಂಡವರ ಜನನಿ, ನನ್ನ ಪರಮ ವೈರಿ ಅರ್ಜುನನ ತಾಯಿ. ಕುಮಾರ, ಶ್ರೀಕೃಷ್ಣ ಪರಮಾತ್ಮನು ಕುಂತಿಯೇ ನಿನ್ನ ತಾಯಿ ಎಂದು ಹೇಳಿದ ಮಾತು ಹೀಗೆಯೇ ಮಾತಿನಿಂದ ಸ್ಥಿರವಾಯಿತು. ಹೀಗೆಯೋ ನನಗೆ ಜನ್ಮ ಕೊಟ್ಟ ತಾಯಿ. ಧನ್ಯನಾದೆನು ತಾಯಿ, ಧನ್ಯನಾದೆ. ಬಹುದಿನದ ಬಯಕೆ
ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ. ಕರುಣೆಯ ತೋರಿದೆ ಕುವರನ ಪೊರೆದೆ. ಎಂದಿಗೆ ಏರುಣವ ತೀರಿಸಲೀನ. ಎಂದಿಗೆ ಏರುಣವ ತೀರಿಸಲೀನ. ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ. ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ. ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ. ಮಗುವಮ್ಮ ನಾನಾಗ ಮಗುವಮ್ಮನಾಗ ಏನೊಂದನು ಹರಿಯೇ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಮಾಡಿದ ಅಪರಾಧ ಏನೊಂದು ಇಲ್ಲ ಕುಮಾರ, ನಾ ಮಾಡಿದ ಅಪರಾಧ ಏನೊಂದು ತಾಯಿ. ಅಕ್ಷಮ್ಯವೆನಿಸೆ ಜೀವವ ತೊರೆವೆ. ಅಕ್ಷಮ್ಯವೆನಿಸೆ ಜೀವವ ತೊರೆವೆ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಐವರ ಮಾತೆ ನಿನಗಿರುವುದೇ ಕೊರತೆ. ಐವರ ಮಾತೆ ನಿನಗಿರುವುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಇದೋ ತಾಯಿ ನಿನ್ನ ಪಾದಗಳಿಗೆ ನಮಸ್ಕರಿಸುವುದು. ಕೀರ್ತಿಶೀಲನಾಗು ಕಂದ. ಇನ್ನೆಲ್ಲಿಯ ಕೀರ್ತಿಯಮ್ಮ ನನ್ನದು. ಇನ್ನೆಲ್ಲಿಯ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಇಲ್ಲ ಕಂದ. ನಾನು ಮಾಡಿದ ಅಪರಾಧವಾದರೆ ಏನು ಅಮ್ಮ? ಈ ಪಾಪಿ ಕರ್ಣನ ದೇಹವನ್ನು ಅಲ್ಲಿನ ಜಲಚರಗಳು ಸಹ ತಿನ್ನಲಿಲ್ಲ ತಾಯಿ. ತಿನ್ನದೇ ಬಿಟ್ಟವು. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಅದೆಷ್ಟು ಪ್ರೀತಿ ಮಮತೆ ವಾತ್ಸಲ್ಯದಿಂದ ಸಾಕಿಸಲು ತಾಯಿ. ಮನುಷ್ಯ ಮಾತ್ರನಾದ ನಾನು ಗೈದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಈ ಜಗತ್ತನ್ನೇ ಒತ್ತು ನಿಂತ ಭೂಪಾತಿಗೆ ನಾನು ಭಾರವಾದನಿ ತಾಯಿ. ಹೋಗಲಿ ಬಿಡು ತಾಯಿ.
ನಿನ್ನನ್ನು ದೂಷಿಸಿದರೆ ಪರಮ ಪಾತಿಕೆ ಆಗುವುದು. ನೀನು ನನ್ನ ಹೆತ್ತಮ್ಮ. ಇಡೀ ಪ್ರಪಂಚದಲ್ಲಿ ಸೂತ ಈನ ಕುಲದವ ಎಂದು ಜರಿತಿದ್ದ ಕಾಲದಲ್ಲಿ ನಿನ್ನ ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿತ್ತಲ್ಲ ಮಾತೆ. ಏಕಮ್ಮ, ಅದೇಕಮ್ಮ ಸುಮ್ಮನಾದೆ. ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ಇಷ್ಟು ದಿನದ ಮೇಲಾದರೂ ಈ ಮಗನ ನೆನಪು ಬಂದಿತ್ತಲ್ಲ, ನೋಡಲು ಆತುರದಿಂದ ಕಾತುರದಿಂದ ಬಂದೆ ಅಲ್ಲ ತಾಯಿ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಕಂದ ತಾಯಿ. 来。 ತಾಯಿ. 来。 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 ी
ನೊಂದಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೋಲದಂತೆ ನಿಂತಿರುವ. ಸತ್ಯವಾಗಿಯೂ ಹೇಳುವೆನು, ನೀನು ಬದುಕಿರು ಎಂಬ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಲು ಕಾತರಳಾಗಿ ಓಡಿ ಬಂದಿರುವನು. ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯೇ ಕಾರಣಳು. ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು ಕಂದ. ನನ್ನ ಹೆತ್ತ ಮಾತೆ, ನೀನು ಪರಮ ಪೂಜ್ಯಳು ತಾಯಿ. ಹೀಗೆ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಮೊದಲೇ ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಿ ತಾಯಿ? ವೀರ ಮಾತೆಯಾದ ನಿನ್ನ ಪಾದ ಸೇವೆ ಮಾಡುತ್ತಿರುವರಲ್ಲ ಆ ಪಾಂಡವರು ತಾಯಿ ಧನ್ಯಶಾಲಿಗಳು. ಆ ಪಾಂಡವರೇ ಶ್ರುತಿಶಾಲಿಗಳು. ಅಂತಹ ಭಾಗ್ಯವು ಈ ಪಾಪಿ ಕರ್ಣನಿಗೆ ಎಲ್ಲಿ ಲಭಿಸುವುದು ತಾಯಿ? ಎಲ್ಲಿ ಲಭಿಸುವುದು? ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡಿಕೊಳ್ಳುತ್ತೇನೆ, ಸೌಭಾದ್ರ ದಾನ ಮಾಡು ಕಂದ. ಸೌಭದ್ರ ದಾನ? ಅಮ್ಮ, ಒಂದು ಮಾತನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು ತಾಯಿ, ಅಗತ್ಯವಾಗಿ ನಡೆಸಿಕೊಡುವೆನು. ನನ್ನ ಶರೀರದಲ್ಲಿ ಕ್ಷತ್ರಿಯ ತೇಜಸ್ಸು ಅಣುವಿನಷ್ಟು ಇರುವ ತನಕ ಸ್ವಾಮಿ ದ್ರೋಹ, ಮಿತ್ರ ದ್ರೋಹ ನಾನೆಂದಿಗೂ ಮಾಡಲಾರೆನು ತಾಯಿ, ಮಾಡಲಾರೆ. ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ಪಾಂಡೊಡನೆ ಸೇರಿ ರಾಜಭಾರವನ್ನು ಮಾಡುವಂತೆ ಬಾಕಂದ. ರಾಜ್ಯಭಾರ? ರವಿಕುಲ ತಿಲಕನು ನಾನಲ್ಲ ತಾಯೇ. ರಾಜ್ಯದ ಮೇಲೆ ಎನಗೇಕೆ ಭಯಕೆ? ರವಿಕುಲ ತಿಲಕ ನಾನಲ್ಲ ತಾಯೇ. ರವಿಕುಲ ತಿಲಕ ನಾನಲ್ಲ ತಾಯೇ. ರಾಜ್ಯದ ಮೇಲೆ ಎನಗೆ ಬಯಕೆ. ರವಿಕುಲ ತಿಲಕ ನಾನಲ್ಲ ತಾಯೇ. ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಬೆಳೆಸುವ ಕೈಯಳು ಜಲದಳು ತೇಲಿಸೆ. ಅಮ್ಮ, ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಬೆಳೆಸುವ ಕೈಯಳು ಜಲದಳು ತೇಲಿಸೆ. ತಿಳಿಯದು ಎನಗೆ ತಾಯಿಯ ಪ್ರೇಮ. ತಿಳಿಯದು ಎನಗೆ ತಾಯಿಯ ಪ್ರೇಮ. ಮಾನವ ಕುಲಕ್ಕೆ ವಂಚನೆ ಮಾಡಿದೆ. ಮಾನವ ಕುಲಕ್ಕೆ ವಂಚನೆ ಮಾಡಿದೆ. ಮಾತೆಯ ಪ್ರೇಮದ ಕಣ್ಣೀರದ ಮಾತೆಯ ಪ್ರೇಮದ ಕಣ್ಣೀರದ. ರವಿಕುಲ ತಿಲಕನು ನಾನಲ್ಲ ತಾಯೇ. ರಾಜ್ಯದ ಮೇಲೆ ಎನಗೆ ಬಯಕೆ. ರವಿಕುಲ ತಿಲಕನು ನಾನಲ್ಲ ತಾಯೇ.
ತೀರಿತು ಮಂದಿಗೆ ಕವಿಕುಲ ತಿಲಕನು ನಾನಲ್ಲ ತಾಯೇ ರಾಜದ ಮೇಲೆ ಎನಗೆ ಬಯಗೆ ಕವಿಕುಲ ತಿಲಕನು ನಾನಲ್ಲ ತಾಯೇ ನಾನಲ್ಲ ತಾಯೇ ನಾನಲ್ಲ ತಾಯೇ ನಾನಲ್ಲ ತಾಯೇ. ಅಮ್ಮ, ಅಂತಹ ಭಾಗ್ಯವು ಈ ಪಾಪಿ ಕರಣ್ ಎಲ್ಲಿ ಲಭಿಸುವುದು ತಾಯಿ? ಇದುವರೆಗೂ ಆ ಸಹೋದರ ಭಾವವೇ ನನಗೆ ತೋರಲಿಲ್ಲ. ಅದು ನನ್ನ ತಪ್ಪಿ. ನೀನೇಕೆ ತಾಯಿ ಭಯಪಡವೆ? ಪಾಂಡವ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಅಭಯವನ್ನು ನೀಡಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲ ತಾಯಿ. ಬಿಡು ತಾಯಿ ನಿನ್ನ ಮನದ ಚಿಂತೆಯೇನು? ಕುಮಾರ, ಅಮ್ಮ, ಲೋಕೈಕವೀರನಾದ ನೀನು ಕೌರವರನ್ನೇ ಸೇರಿ ಪಾಂಡವರಿಗೆ ಕೇಡನ್ನು ಬಯಸುತ್ತಿರುವಾಗ ನಾನು ಹೇಗೆ ತಾನೇ ಭಯ ಪಡೆದಿರಲಿ ಕರ್ಣ? ಕುಮಾರ, ನಾಳೆ ಯುದ್ಧದಲ್ಲಾದರೂ ಪರೋನ್ಮುಖನಾಗು ಕಂದ. ಅಮ್ಮ, ಕರ್ಣನಂತ ನೀಚನಲ್ಲ ತಾಯಿ. ನೀನೇನು ಬಲ್ಲೆ ತಾಯಿ? ಆ ನನ್ನ ಸ್ವಾಮಿ ಸುಯೋಧನ ಕುಲಹೀನನಿಗೆ ಆಶ್ರಯವನ್ನು ಕೊಟ್ಟು ನನ್ನನ್ನೇ ಈ ರಾಜ್ಯದ ಆಧಾರ ಸ್ತಂಭವೆಂದು ನಂಬಿ ಯುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಧರ್ಮವೇ? ಹಾಗೊಂದು ವೇಳೆ ತೊರೆದರೆ ಕೊಲೆ ಪಾತಕಿ ಆಗುವುದಿಲ್ಲ ತಾಯಿ. ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿದ್ದಾರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ಈ ಕರ್ಣ ನೀಚನೇ ಎಂದು ಚೆಪ್ಪಿದಿದ್ದಾರೆ. ಹೀಗಿರುವಲ್ಲಿ ಈ ಯುದ್ಧದಲ್ಲಿ ನಾನು ಪರಮುಖನಾಗಲಾರೆ ತಾಯಿ, ಪರಮುಖನಾಗಲಾರೆ. ಕುಮಾರ, ಹೋಗಲಿ ಬಿಡು ಕರ್ಣ. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ. ಕುಮಾರ, ಕರ್ಣ, ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಿಕೊಡು ಕರ್ಣ, ಅವರನ್ನು ಉಳಿಸಿಕೊಡು. ಪಾಂಡವರು ಎಂದರೆ ಅದೆಷ್ಟೊಂದು ಪ್ರೀತಿ, ಮಮತೆ, ವಾತ್ಸಲ್ಯ ತಾಯಿ ನಿನಗೆ. ನಾನು ಎಷ್ಟೇ ಆದರೂ ಸೂತ ಪುತ್ರನಲ್ಲವೇ ತಾಯಿ? ಎಷ್ಟೇ ಆದರೂ ನಾನು ಸೂತ ಪುತ್ರನಲ್ಲವೇ? ಹಾಗಲಿ ತಾಯಿ. ಅಮ್ಮ, ಸೂತ ಕುಲಕ್ಕೆ ಸೇರಿದ ಅತಿರಥನ ಬಳಿ ತುಚ್ಛವಾಗಿ ಹೀನಾಯವಾಗಿ ಬೆಳೆತಿದ್ದ ಕಾಲದಲ್ಲಿ ಅಮ್ಮ ಇರಲಿಲ್ಲವೇ ಈ ನಿನ್ನ ಮಾತೃ ವಾತ್ಸಲ್ಯ? ದ್ರೋಣಾಚಾರ್ಯರ ಸಮಕ್ಷಮದಲ್ಲಿ ವಿದ್ಯೆ, ಬಿಲ್ ವಿದ್ಯೆಯನ್ನು ಕಲಿಯಬೇಕೆಂದು ಬಹಳ ಸಂತೋಷದಿಂದ ಹೊರಟನಲ್ಲ ತಾಯಿ. ನನ್ನನ್ನು ಆಳಿಸಿದನಲ್ಲ ತಾಯಿ ಆ ನಿನ್ನ ಮಗ ಅರ್ಜುನ. ಅದನ್ನು ನೋಡುತ್ತಾ ನಿಂತಿದ್ದಾರಲ್ಲ ತಾಯಿ, ಅದನ್ನು ನೋಡುತ್ತಾ ನಿಂತಿದ್ದಾರಲ್ಲವೇ ಧರ್ಮರಾಯ, ಭೀಮ, ನಕುಲ, ಸಹದೇವರು. ಹಾಗ ಇರಲಿಲ್ಲವೇ ತಾಯಿ ಈ ಸಹೋದರ ಸಂಬಂಧ? ಅಮ್ಮ, ಯಾರನ್ನಾದ್ರೂ ಉಳಿಸುವೆನು ತಾಯಿ. ಆದರೆ ಆದರೆ ನನ್ನ ಪರಮ ವೈರಿ ಅರ್ಜುನನ ಮಾತ್ರ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗೆ ಏಕಪ್ಪ ಇಷ್ಟೊಂದು ದ್ವೇಷ? ಹೌದು ತಾಯಿ, ಹೌದು ತಾಯಿ. ಆತನೊಡನೆ ನಾನು ಯುದ್ಧ ಮಾಡುವುದನ್ನು ನೋಡಿ ಆ ನನ್ನ ಸ್ವಾಮಿ ಸಂತೋಷ ಪಟ್ಟರೆ ಆಗ ಈ ನನ್ನ ಜನ್ಮಕ್ಕೆ ಸಾರ್ಥಕವಾಗುವುದು ತಾಯಿ, ಸಾರ್ಥಕವಾಗುವುದು. ಅಮ್ಮ, ಆಗಲಿ ತಾಯಿ. ಈ ಪ್ರಪಂಚದಲ್ಲಿ ನಮ್ಮ ಇಬ್ಬರ ಇಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನ ಉಂಟು ತಾಯಿ. ಈ ಯುದ್ಧದಲ್ಲಿ ಅರ್ಜುನನಿಂದ ನಾನೇ ಮೃತನಾದರೂ, ನನ್ನಿಂದ ಅರ್ಜುನೇ ಮೃತನಾದರೂ ನಿನಗೆ 5 ಜನ ಮಕ್ಕಳು ಉಳಿಯುವರು ತಾಯಿ. ದೈವಾನುವಶಾತ್ ಈ ಯುದ್ಧ ರಂಗದಲ್ಲಿ ಅಮ್ಮ ನಾನೇನಾದರೂ ಹತನಾದರೆ ಸತ್ಯಸಂಧನಾದ
ಕುಮಾರ, ಹೇಳು ತಾಯಿ. ಕುಮಾರ, ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡಬೇಕಂದ. ಕೇಳು ತಾಯಿ, ಅಗತ್ಯವಾಗಿ ನಡೆಸಿಕೊಡ, ಸತ್ಯವಾಗಿ ನಡೆಸಿಕೊಡುವೆಯಾ? ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು, ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು, ಮಾತೆಯ ನುಡಿಗೆ ಹುಸಿ ಹಾಡಿದರೆ ಮೆಚ್ಚುವನೇ ಭಾಸ್ಕರನು. ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಹೌದು ಅಮ್ಮ, ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನೇ. ದೊಡ್ಡ ಬಾಣವನ ತೊಡದಿರು ನನಗೆ ಕಟ್ಟ ಕಳೆಯ ಕಲಿದ ಕರಮುಗಿದ ಬೇಡವನ ಮನ್ನಿಸುವ ದೇವಿ ದೊಡ್ಡ ಬಾಣವನ ತೊಡದಿರು ನನಗೆ ಕಟ್ಟ ಕಳೆಯ ಕಲಿದ ಕರಮುಗಿದ ಬೇಡವನ ಮನ್ನಿಸುವ ದೇವಿ ಸಹಜಾದರ ಅವರೇ ಕುಬೇರ, ಸಹಜಾದರ ಅವರೇ ಕುಬೇರ, ಪಾಂಡವರಿಗೆ ನೀ ಸಹೋದರ, ಪಾಂಡವರಿಗೆ ನೀ ಸಹೋದರ, ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿಮತನ, ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿಮತನ, ಅಭಿಮತನ, ಅಭಿಮತನ. ನಾಳಿನ ಯುದ್ಧದಲ್ಲಿ ನೀನು ತೊಟ್ಟ ಮಾಡುವನು ಪುನಃ ಹಾಕಲ ಬೇಡ ಕೈಲ ಮಿತ್ರ ಸುಧಾರ, ಹೀಗಿಂದೀಗಲಿ ನೀ ಕೆಟ್ಟೆ. ದೇವೇಂದ್ರನು ಮೋಸದಿಂದ ನನ್ನ ಕವಚ ಕೊಂಡಲಗಳನ್ನು ಅಪಹರಿಸಿದನು. ವಿದುರನಾದರೆ ನಿನ್ನ ದುರದೃಷ್ಟಕ್ಕನುಸಾರವಾಗಿ ಸರ್ವೋತ್ತಮವಾದ ಬಿಲ್ಲನ್ನೇ ಮುರಿಸಿ ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನಲ್ಲಿದ್ದ ಆತ್ಮದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿ ದೊಡ್ಡ ಬಾಣವನ್ನು ತೋಡಬೇಡವೆಂದು ವಾಗ್ದಾನ ಪಡೆದಳು. ಮಿತ್ರ ಸುಯೋಧನ, ನಿನ್ನನ್ನು ಹೇಗೆ ರಕ್ಷಿಸಲಿ? ಕುರು ಸಾಮ್ರಾಜ್ಯವನ್ನು ನಾನು ಹೇಗೆ ಕಾಪಾಡಲಿ? ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ನೀವೇ ಆ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ನೀವೇ ಕಾಪಾಡಬೇಕು. ಅಮ್ಮ, ಆಗಬಹುದು ತಾಯಿ. ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು ತಾಯಿ. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಹೌದು ತಾಯಿ, ನೀನು ಸಂತೋಷದಿಂದ ಹೋಗಿ ಬಾ ತಾಯಿ. ಕರ್ಣ, ಅಮ್ಮ, ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಸಂದೇಹ? ನೀ ಹೆತ್ತ ಮಗನ ಮೇಲೂ ಸಂದೇಹ? ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದ ಹಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನಿ ಜನನಿ ಜನನಿ. ಅಮ್ಮ, ಸಂದೇಹವ ಬಿಡು
ತೊಡುವುದೆಲ್ಲ ನಾ ಮತ್ತೊಂದ ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದೆಲ್ಲ ನಾ ಮತ್ತೊಂದ ಮುಗಿಲ ಇಳಿದು ಬರಲಿ ಹೇಗರೆಯು ಬೆಳೆದು ನೆರಲಿ ಮುಗಿಲ ಹಿಡಿದು ಬರಲಿ ಇದರೆಯು ಬೆಳೆದು ನಿಲ್ಲಲಿ ಇಟ್ಟಾಣೆ ತಪ್ಪೆ ನಮ್ಮ ನಿನ್ನಾಣೆ ಸತ್ಯವಮ್ಮ ಬಿಡು ಚಿಂತೆಯ ಜನನೀ ಆಗಬಹುದು ತಾಯಿ, ನೀನು ಹೋಗಿ ಬಾ ತಾಯಿ. ಅಮ್ಮ ಅಮ್ಮ ಕರ್ಣ, ಜನ್ಮ ಕೊಟ್ಟ ತಾಯಿ ಮತ್ತೆ ನಿನ್ನ ದರ್ಶನದ ಭಾಗ್ಯ ದೊರಕುವುದೋ ಇಲ್ಲವೋ? ಕುಮಾರ, ನನ್ನದೊಂದು ಕೋರಿಕೆ ಇರುವುದು ತಾಯಿ, ನಡೆಸಿಕೊಡುವುದಾದರೆ ವಿಜ್ಞಾಪಿಸಿಕೊಳ್ಳುವೆನು ತಾಯಿ. ಹೇಳು ಕಂದ, ಅದೇನು ಹೇಳು ಮಗನೇ. ಈ ಯುದ್ಧವು ಮುಗಿಯುವ ತನಕ ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಎಲ್ಲಿಯೂ ಯಾರಲ್ಲಿಯೂ ತಿಳಿಸಬೇಡ ತಾಯಿ. ಯುದ್ಧದಲ್ಲಿ ನನ್ನಿಂದ ಅರ್ಜುನನೇ ಮೃತನಾದರೂ, ಅರ್ಜುನನಿಂದ ನಾನೇ ಮೃತನಾದರೂ ನಿನಗೆ 5 ಜನ ಮಕ್ಕಳು ಉಳಿದೇ ಉಳಿವರು ತಾಯಿ. ಕುಮಾರ, ಯುದ್ಧದಲ್ಲಿ ನಾನೇನಾದರೂ ಹತನಾದರೆ ಅಮ್ಮ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ಉತ್ತರಾದಿ ಕ್ರಿಯಾದಿಗಳನ್ನು ಹೇಳ ಬಯಸುತ್ತೇನೆ ತಾಯಿ. ಕುಮಾರ, ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ನಿನ್ನ ಮುಖವನು ಯುಗದಿ ಕಾಣಲಹುದೆ ಎಂದು ನಿನ್ನ ಮುಖವನು ಯುಗದಿ ಕಾಣಲಹುದೆ ಎಂದು ಬಗೆಯಲ್ಲಿ ನೊಂದು ಕಣ್ಣೀರ ಕರೆದಿ ಬಗೆ ಬಗೆಯಲ್ಲಿ ನೊಂದು ಕಣ್ಣೀರ ಕರೆದಿ ಅಮ್ಮ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಮಗನೇ, ನಿನ್ನ ಮಗವನು ಈ ಯುಗದಿ ಕಾಣಲಹುದೆ ಎಂದು. ಮಗನೇ, ನಿನ್ನ ಮಗವನು ಈ ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ, ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ. ಮಗನೇ, ಹೋಗಿ ಬರುವೆನಾ ಕಂದ, ಹೋಗಿ ಬರುವೆನಾ. ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನಾ ಕಂದ, ಹೋಗಿ ಬರುವೆನಾ. ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ. ದೈವಾನುಕೂಲ ಇಲ್ಲದವರು ಈ ಧರೆಯಲ್ಲಿ ಬದುಕಿದ್ದು ವ್ಯರ್ಥ. ಹೇ ವಿಧಿ, ಎಲ್ಲ ನಿನ್ನ ಲೀಲೆ ಅಗಣಿತವಾದದ್ದು. ಅರಿತವರಾರೋ ವಿಧಿ ನಿನ್ನ
ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ ಹರಿದವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ ವಿಧಿ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ ಭೋಗವಿದ್ದರೂ ಸರೇ ಶ್ರೀಹರೇ ಶ್ರೀಹರೇ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀ ಹಾಡಿಸಿದಂತೆ ಹಾಡಲೇಬೇಕು ನೀ ಹಾಡಿಸಿದಂತೆ ಹಾಡಲೇಬೇಕು ಹಾಡಿಸಿ ನಮ್ಮನು ನೀ ನೋಡಿ ನಗಬೇಕು ಹಾಡಿಸಿ ನಮ್ಮನು ನೀ ನೋಡಿ ನಗಬೇಕು ಅರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ ಹರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ ಶ್ರೀಹರಿ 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 ದೈವಾನುಕೂಲ ಇಲ್ಲದವರು ಈ ಧರೆಯಲ್ಲಿ ಬದುಕಿದ್ದು ವ್ಯರ್ಥ.